now for you in detail. The driver and cleaner of the lorry sustained serious injuries when the vehicle, which ran out of control of its driver, overturned at Nandur Circle on Friday. The driver and cleaner of a lorry sustained serious injuries when the vehicle, which went out of control of its driver, overturned at Nandur Circle on Friday. The mishap occurred at around 6:30 a.m. when the driver of the lorry, which was heading from KPT, applied sudden brakes. The heavy rain coupled with water logging on the road is said to be the cause of the mishap. The injured has been admitted to the hospital. Kadri police have registered a case. On Friday, the 13th of June. Naukarara Hitarakshana Vedike had held a press meet at the press club Patrika Bhavan in Mangalore on Friday, the 13th of June. The President, Mr. B.S. Chandru, addressed the media people. ಈ ವಿಷಯದ ಬಗ್ಗೆ ಈ ಒಂದು ಸಂಘಟನೆಯನ್ನು ಮಾಡಿಕೊಂಡು ರಾಜ್ಯದ ಕಾನೂನು ಆಯುಕ್ತರಿಗೆ ಕಾರ್ಮಿಕ ಆಯುಕ್ತರಿಗೆ ನೋಟಿಸ್ ಮಾಡಿದರೆ ಕಾರ್ಮಿಕ ಆಯುಕ್ತರು ಈ ಬಗ್ಗೆ ಒಂದು ತಿಂಗಳೊಳಗಡೆ ಅವರಿಗೆ ಕೊಡಬೇಕಾಗಿರುವಂತಹ ಮೂಲಭೂತ ಸೌಕರ್ಯ ಮತ್ತು ಕನಿಷ್ಠ ವೇತನವನ್ನು ಜಾರಿ ಮಾಡಿ ಅಂತ ಆರ್ಡರ್ ಮಾಡಿದ್ದಾರೆ. ಆರ್ಡರ್ ಪ್ರತಿಯನ್ನು ಆ ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರು ಒಂದು ತಿಂಗಳ ತರುತ್ತಾ ಕೆಲವರೆ ರೈಡ್ ಮಾಡಿದ್ದಾರೆ. ರೈಡ್ ಮಾಡಿ ಅವರ ಮೇಲೆ ಒಂದು ಕೇಸನ್ನು ದಾಖಲು ಮಾಡಬೇಕಾಗಿದೆ ಕನಿಷ್ಠ ವೇತನ ಜಾರಿಯ ಬಗ್ಗೆ ವಾರದಲ್ಲಿ ಕೊಡಬೇಕಂತ ಬಗ್ಗೆ ಅಲ್ಲಿ ರೈಡ್ ಮಾಡತಕ್ಕಂಥ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಯಾವ ದೃಷ್ಟಿಕೋನದಲ್ಲಿ ಇದು ವಿಳಂಬ ಮಾಡ್ತಾರೆ ಗೊತ್ತಾಗ್ತದೆ. ಈಗಾಗಲೇ ಕೆಲವು ಕಡೆ ರೈಡ್ ಆಗಿ ಒಂದು ಮಂಗಳೂರಿನ ಲಾಭದಲ್ಲಿ ರೈಡ್ ಆಗಿ ಅವರ ಮೇಲೆ ಕೇಸ್ ದಾಖಲಾಗಿ ಒಂದು ವರ್ಷ ಕಳೆದಿದೆ. ಇತ್ತೀಚೆಗೆ ಎಲ್ಲವೂ ಕೂಡ ಒಂದು ತಿಂಗಳಿಂದ ರೈಡ್ ಆಗಿದ್ದಾರೆ. ಅವ್ರ ಮೇಲೆ ಕನಿಷ್ಠ ವೇತನ ಜಾರಿ ಮಾಡಬೇಕು ಮತ್ತು ಕನಿಷ್ಠ ವೇತನದ ಬಾಕಿ ಇರ್ತಕ್ಕಂಥ ಅಮಾನ್ಯಗಳನ್ನು ಹತ್ತು ಪಟ್ಟು ಅದರ ಮೇಲೆ ದಂಡ ಹಾಕಬೇಕು. ಈ ಬಗ್ಗೆ ಕೇಸನ್ನ ದಾಖಲು ಮಾಡ್ತಕ್ಕಂಥ ವ್ಯವಸ್ಥೆ ಎದುರು ಸತ್ತಿನೂ ಇದು ನಮಗೇನು ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ಒಂದು ಆಡಳಿತ ಸಿಬ್ಬಂದಿ ಪ್ರಧಾನ ಇಲಾಖೆಯ ಈಗೌನ್ ಮತ್ತು ಏಜೆಂಟ್ ಅವರಿದ್ದಾರೆ. ಈಗ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಕನಿಷ್ಠ ವೇತನ ಮೂಲಭೂತ ಸೌಕರ್ಯ ಅಂದ್ರೆ ಅಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾರೆ. ಅವರಿಗೊಂದು ವಿಶ್ರಾಂತಿ ಕೊಡೋದು ಇಲ್ಲ, ಅವರಿಗೊಂದು ವಾಕ್ ಇಲ್ಲ. ಜನಗಳು ಬಗಲಿಂದ ನೋಡುವಾಗ ಅಲ್ಲಿ ಏಸಿ ಹಾಕಿದ್ರೆ ಯಾವುದೇ ಇದ್ರೂ ವರ್ಕೌಟ್ ಆಗ್ತದೆ. ಅವರು ಕೆಲಸ ಮಾಡ್ತಾರೆ, ಕೆಲಸ ಮಾಡಲಿಕ್ಕೆ ಅವರಿಗೆ ಸರಿಯಾದ ರೀತಿ ಸೌಕರ್ಯ ಇರುವಂತ ಇಲ್ಲ. ಅತಿ ಮುಖ್ಯವಾಗಿ ಒಬ್ಬ ಬದುಕಿಗೆ ಏನು ಅಗತ್ಯವಾಗಿರ್ತಕ್ಕಂಥ ಕನಿಷ್ಠ ವೇತನ ಸಂಬಳ ಆಪನ್ ಎಸ್ಟಾಬ್ಲಿಷ್ಮೆಂಟ್ ಹಾಕಿ ಕೊಡಬೇಕಾಗಿದ್ದು ಆ ವೇತನವನ್ನು ಕೊಡ್ತಾ ಇಲ್ಲ. ಒಂದು ವೇಳೆ 15 ದಿನ ಒಳಗಡೆ ಈ ವೇತನವನ್ನು ಕೊಡಲಿಕ್ಕೆ ಮುಂದಾಗದೇ ಹೋದ್ರೆ ನಾವು ಕೆಲಸವನ್ನು ಅಲ್ಲಿ ಕಡಿತ ಮಾಡ್ತಿರತಕ್ಕಂಥ ಮಾತನ್ನ ಕಾರ್ಮಿಕ ಇಲಾಖೆಯು ರಾಜ್ಯ ಸರ್ಕಾರ ರಾಜ್ಯ ಸಿಬ್ಬಂದಿ ಜನರಿಗೆ ಮತ್ತು ಏಜೆನ್ಸಿಗೆ ಈ ಮೂಲಕ ನಾವು ಎಚ್ಚರಿಸಿದ್ದೇವೆ. ಒಂದು ವೇಳೆ 15 ದಿನ ಒಳಗಡೆ ಇವರು ಕನಿಷ್ಠ ವೇತನವನ್ನು ಬಾಕಿ ವೇತನವನ್ನು ಕೊಡದೆ ಹೋದ್ರೆ ನಾವು ಈ ಕೆಲಸವನ್ನು ಕಡಿತ ಮಾಡ್ತಿರತಕ್ಕಂಥ ಮಾತನ್ನ ಸಂಬಂಧ ಹೇಳ್ತೇವೆ. Vice President Mr. B.S. Karunakar, Treasurer Mr. Hamid Kandak and others were present at the press meet. With the onset of monsoon, the coastal city has not yet begun its preparation to face the disorder caused due to heavy rainfall in the city. The artificial floods created due to lack of drains, non-cleaning of water, storms are a common feature in Mangalore. The onset of monsoon, the coastal city has not yet begun its preparations to face the disorder caused due to the heavy rain in the city, the artificial flood created due to lack of drains, non-cleansing of water, storms are a common feature in Mangaluru. For the past few years, artificial floods occur in certain areas like Jeppinamagaru, Bajal, Karadolaya, which water entering houses and damaging the property. Though our roads are concretized, no drains are formed, and because of this, rain water flows like streams and canals on the road in some of the important areas. Even vehicles find it difficult to move on such stretches. Though the MCC authorities and the corporators concerned are aware about the recurring problem, none of them are taking any interest to set right this problem. Hence, the authorities concerned should wake up now itself and take suitable action without any loss of time. Thank you.
ಹೌದು ಡ್ಯಾಡ್ ನೀರ್ದ ಇಡ್ಬಹುದು ನಿಮ್ಮ ಓ ಮಾರ್ಗದ ಹೈವೇದ ಬೇಲೆ ಮಾಡ್ತಾ ಇದ್ದಾರೆ Later, Japina Magaru area people, Babita D'Souza, Mrs. Kusuba and Mr. Lavin spoke to our reporters. ನೆಟ್ಟೆ ನಂಗೆ ಸಾಧ್ಯದಲ್ಲೇ ಹೋಗ ಸಾಧ್ಯ ಉನ್ನತಿ ಒಲ್ಪಲ್ಲ ನಂಗೆ ನಾಲ್ ಮೀಟರ್ ಪರ್ಲ ನಾಲ್ ಮೀಟರ್ ನೀರೇ ಜಿಂದೀವನು ಒಲ್ಪಲ್ಲ ಇಂಕ್ಲ ಇತ್ತ ಇಂಕ್ ಸುತ್ತ ಅದು ಬರ್ಪು ನೆಟ್ಟೆ ಒಲ್ಪ ಬರಲ್ಲ ಸಾಧ್ಯ ಇಜ್ಜಿ ನೀರೇ ಜಿಂದೀವನು ಕಾರ್ಪೊರೇಟರ್ ಪಣಲ್ಲೊಂದು ಏರ್ಲ ಬರ್ಪನ ತೋಜ್ಜಿ ಇತ್ತಲ್ಲಿ ಇತ್ತೆ ಮಾರ್ಗ ಸರಿ ಮಂತೊಂದು ಲೇರು ಇದ್ರ ಮಾರ್ಗದ್ಲ ಪೋರ್ನ ಒಂದು ಜಾನ್ ವರ್ಷ ಪೂರ್ತಿ ಇದೇ ಸಮಸ್ಯೆ ನೀರು ನಿಲ್ಲುದು ಎಲ್ಲಿ ನೋಡಿದ್ರೆ ಅಲ್ಲಿ ಸಹ ನೀರು ನಿಲ್ತಾ ಇದೆ ಅದೇ ರೀತಿ ಇಲ್ಲಿ ದಾರಿಯ ಸಮಸ್ಯೆ ಕೂಡ ಸರ್ ಯಾವಾಗ ನೋಡಿದ್ರೆ ಸರ್ ರೋಡಿಗೊಂದು ಕರೆಕ್ಟ್ ಆಗಿ ಒಂದು ಚರಂಡಿ ವ್ಯವಸ್ಥೆ ಇಲ್ಲ ನಿಜವಾಗಿ ಈಗಿನ ಕಾನೂನು ಇದು ಹೇಳಲಿಕ್ಕೆ ಜಪ್ಪಿನ ಮಗರು ಒಂದು ಸಿಟಿ ಸಿಟಿ ಹೇಳಲಿಕ್ಕೆ ಮಾತ್ರ ಆದ್ರೆ ಸಿಟಿಯಲ್ಲಿ ಇರುವಂತಹ ಒಂದೇ ಒಂದು ವ್ಯವಸ್ಥೆ ಗ್ರಾಮದಲ್ಲಿ ಇರುವಂತಹ ವ್ಯವಸ್ಥೆಗಿಂತ ತುಂಬಾ ಅನಾನುಕೂಲವಾಗಿದೆ ನಮ್ಗೆ ಹೇಳಲಿಕ್ಕೆ ನಾಚಿಗೆ ಆಗ್ತದೆ ಯಾಕೆ ಅಂತಂದ್ರೆ ಜಪ್ಪಿನ ಮಗರು ಒಂದು ಸಿಟಿ ಅಂತ ಹೇಳಲಿಕ್ಕೆ ಅದೊಂದು ಕಾರ್ಪೊರೇಷನ್ ಏರಿಯಾಕ್ಕೆ ಸೇರಿದಂತ ಒಂದು ಗ್ರಾಮ ಎಲ್ಲ ರೀತಿ ಇಲ್ಲಿ ಎಲ್ಲ ರೀತಿ ಜನರ ಸಂಖ್ಯೆ ಇಲ್ಲಿ ಅಧಿಕವಾಗಿದೆ ಅದೇ ರೀತಿ ಇಲ್ಲಿ ಆಗುವಂತಹ ವ್ಯವಸ್ಥೆ ಅಂದ್ರೆ ಪ್ರತಿಯೊಂದು ಫಂಕ್ಷನ್ಗಳು ಎಲ್ಲ ಯಾವುದೇ ಗ್ರಾಮದಲ್ಲಿ ಕೂಡ ಇಷ್ಟೊಂದು ಅದ್ದೂರಿಯಾಗಿ ಯಾವುದೇ ಗ್ರಾಮದಲ್ಲಿ ಕೂಡ ಫಂಕ್ಷನ್ಸ್ಗಳಾಗ್ತಾ ಇಲ್ಲ ಆದ್ರೆ ನಮ್ಮ ಜಪ್ಪಿನ ಮಗರ ಗ್ರಾಮದಲ್ಲಿ ಎಲ್ಲ ರೀತಿ ಆಗ್ತಾ ಇದೆ ಆದ್ರೆ ಸರಿಕಟ್ಟಾದ ಕಾನೂನಿನಿಂದ ಏನೆಲ್ಲ ವ್ಯವಸ್ಥೆ ಸಿಗ್ತದೆ ಅದು ಯಾವುದು ಸಿಗ್ತಾ ಇಲ್ಲ ಈಗ ಕಾನೂನು ಪ್ರಕಾರ ತುಂಬಾ ಎಲ್ಲ ರೀತಿ ವ್ಯವಸ್ಥೆ ರೋಡಿಗೆ ಚರಂಡಿಗೆ ಎಲ್ಲ ರೀತಿ ವ್ಯವಸ್ಥೆ ಕೊಡ್ತಾರೆ ಆದ್ರೆ ನಮ್ಮ ಜಪ್ಪಿನ ಮಗರ ಗ್ರಾಮಕ್ಕೆ ಯಾಕೆ ಸಿಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ವರ್ಷ ಪೂರ್ತಿ ಮಳೆ ಆಗ್ತಾ ಇದೆ ಹಾಗೆ 5 ವರ್ಷಕ್ಕೊಮ್ಮೆ ಚುನಾವಣೆ ಕೂಡ ಆಗ್ತಾ ಇದೆ ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ ಆದ್ರೆ ಇಲ್ಲಿ ಸರಿಯಾಗಿ ಒಂದು ರೋಡಿಗೆ ವ್ಯವಸ್ಥೆ ಇಲ್ಲ ಚರಂಡಿ ವ್ಯವಸ್ಥೆ ಇಲ್ಲ ಅದೇ ರೀತಿ ಜನರಿಗೆ ಹೋಗ್ಲಿಕ್ಕೂ ಈ ರೀತಿ ನೀರು ನಿಂತ್ರೆ ಹೇಗೆ ಹೋಗ್ಲಿಕ್ಕೆ ಆಗ್ತದೆ ಮಳೆಗಾಲದಲ್ಲಿ ಪುನಃ ನೆರೆಗಳೆಲ್ಲ ಬರ್ತದೆ ಅದರಿಂದ ತೊಂದರೆ ಆಗ್ತಾ ಇದೆ ನಮ್ಗೆ ವಾಸಿಸುವವರಿಗೆ ಬಹಳ ಕಷ್ಟ ಆಗ್ತಾ ಉಂಟು ಈ ರೀತಿ ಆದ್ರೆ ನಾವು ಯಾರ ಹತ್ರ ಅಂತ ಅಪ್ಲಿಕೇಶನ್ ಕೊಡ್ಲಿ ಯಾರ ಹತ್ರ ಹೋಗಿ ಕೇಳಿ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಇಲ್ಲಿ ದಕ್ಷಿಣ ಮೊಗರು ಪ್ರದೇಶದಲ್ಲಿ ಸಾಧಾರಣ 15 ವರ್ಷಗಳಿಂದ ಈ ಸಮಸ್ಯೆ ಪರಿಹಾರ ಆಗದ ಸಮಸ್ಯೆ ಇದು ಈ ರೋಡಿನ ವ್ಯವಸ್ಥೆ ಆಗಲಿ ಈ ಕಸ ಕಡ್ಡಿಗಳನ್ನು ಕ್ಲೀನ್ ಮಾಡೋದಾಗಲಿ ಯಾವುದು ಇಲ್ಲಿ ಕಾಣುವುದಿಲ್ಲ ಎಲ್ಲ MLAಗಳು MPಗಳು ಇಲ್ಲಿ ಓಡಾಡ್ತಾ ಇದ್ದಾರೆ ಆದರೂ ಇಲ್ಲಿ ಸಮಸ್ಯೆ ಪರಿಹಾರ ಆಗುವ ಇದು ಕಾಣುವುದಿಲ್ಲ ನಿನ್ನೆ ಒಂದು ದಿವಸ ಮಳೆ ಬಂದು ಇಲ್ಲಿ ಗದ್ದೆ ತುಂಬಿ ಇದರಲ್ಲಿ ನೀರು ತುಂಬಾ ಹೋಗುವ ವ್ಯವಸ್ಥೆ ಇಲ್ಲ ಇವತ್ತು ಕೂಡ ಬಂದರೆ ಮಾರ್ಗಕ್ಕೆ ನೀರು ಬೀಳುವ ಸಂಭವ ಇದೆ ಆದ್ದರಿಂದ ಇದಕ್ಕೆ ಇಲ್ಲಿನ ಕಾರ್ಪೊರೇಟರ್ ಮತ್ತು ಇತರ MLA MPಯವರು ಇದನ್ನು ನೋಡಿ ಸ್ವಲ್ಪ ನಮಗೆಲ್ಲ ಸಹಕರಿಸಬೇಕಾಗಿ ನಾವು ಜಪ್ಪಿನಮಗರ ಗ್ರಾಮದ ಎಲ್ಲ ಜನತೆಯ ಪರವಾಗಿ ಕೇಳಿಕೊಳ್ಳುತ್ತೇವೆ Hi, this is John Abraham and you're watching Coastal Time. ಪುಟ್ಟುಸ್ವಾಮಿ ಮಗನ ಸ್ಕೂಲ್ ಫೀಸ್ ಗೆ ಹಣ ಇಲ್ಲಿಂದ ಒಟ್ ಮಾಡುದು ಅಂತ ಟೆನ್ಷನ್ ಕೊನೆಗೆ ಪರಿಹಾರ ಅವ್ರ ಮನೇಲೇ ಇತ್ತು ಭದ್ರವಾಗಿಟ್ಟಿರೋ ಚಿನ್ನವನ್ನ ಸರಿಯಾದ ಜಾಗದಲ್ಲಿ ಸರಿಯಾದ ಸಮಯದಲ್ಲಿ ಉಪಯೋಗಿಸಿದ್ರು ಕರ್ನಾಟಕ ಬ್ಯಾಂಕ್ನ ಚಿನ್ನಾಭರಣಗಳ ಸಾಲದ ಮೇಲೆ ಕಡಿಮೆ ಬಡ್ಡಿ ದರ ಚಿನ್ನದ ಮೇಲೆ ಅಧಿಕ ಸಾಲ ಕ್ಷಿಪ್ರ ಮಂಜೂರಾತಿ ಇಷ್ಟೇ ಅಲ್ಲ ಪಡೆಯಿರಿ ಚಿನ್ನಾಭರಣಗಳ ಮೇಲೆ ಕೃಷಿ ಸಾಲ ವಿಶೇಷ ರಿಯಾಯಿತಿ ಬಡ್ಡಿ ದರದಲ್ಲಿ ಈಗ ಥ್ಯಾಂಕ್ಸ್ ಹೇಳ್ತಿದ್ದಾರೆ ಪುಟ್ಟಸ್ವಾಮಿ ಕರ್ನಾಟಕ ಬ್ಯಾಂಕ್ಗೆ ಕರ್ನಾಟಕ ಬ್ಯಾಂಕ್ ನಿಮ್ಮ ಕುಟುಂಬದ ಬ್ಯಾಂಕ್ ಭಾರತದಾದ್ಯಂತ 18th February 1924, a day started to create history and wave in the banking industry. Karnataka Bank was born. Many prominent personalities served as directors, but Mr. Suryanarayan Adiga ruled successfully for several years. The whole family bank was declared as one of the most customer-friendly banks by Consumer Forum and the Ministry of Customer Affairs. Over 464 plus branches, 8 regional offices, over 200 plus ATMs and over 4,500 plus dedicated staff offers the best rate of interest, especially for the senior citizens. Come, let's listen to what the CEO and MD Mr. Jairam Bhatt has got to say. Karnataka Bank is your family bank. Garcia Designs, a dreamland of furniture.
Decorate with exclusive range of furniture from Garcia. Now attractive variety of furniture with unique designs and ready to fit your living place. The furniture for ultra modern houses and corporate offices. Have your dream design furniture. Get a new look in your office by exclusive range of office furniture. The designers offer your furniture needs under one roof. Patronize our exclusive imported furniture shop Garcia Design at Garcia Design Complex, Vijay Church Crossroad, Vijay, Mangalore. Say, one looks back with pride and wonder on the transformation that has taken place at Kankanadi, from a single dispensary to a super speciality hospital, from 20 beds to 1,050 beds, from 10 health workers to over 1,500 doctors, nurses, technical staff and over 2,000 students. Father Muller is a byword today for service and dedication, for specific burning of cancer cells at their locations. We have all precision equipments and instruments for both invasive and non-invasive surgical procedures and diagnosis, including high reduction X-ray, ultrasonic color Doppler, CT scan and MRI machines. The operation theaters are equipped with contemporary equipment, high-tech intensive care units, neo and postnatal units, burns unit, cath lab, and cardiothoracic units are fully equipped. Our NICU is the largest in the city. The blood bank and cell separator and casualty are 24-hour services. In all, we have 32 super specialty services, including chest and allergy, de-addiction and counseling, dialysis and mammography. International, this is C-170, had organized inauguration of the house for Ms. Saumya family, a service project by Lions and Lions of Milagros with donations from Berbishal on the 5th of June at Shaktinagar in Mangalore. Lions Club International District 3170 had organized the inauguration of house for Ms. Saumya family, the service project by Lions and Lions Club Milagros with donations from well-wishers on June 5th at Shaktinagar in Mangalore. The puja was performed on the occasion. The President M.J. Plan A.G. Sharma welcomed the gathering and briefed about the service project. ಒಂದು ಹೀಗೆ ಎಕ್ಸ್ಟರ್ನಲ್ ಥಿಯೇಟರ್ ಪೂಜೆ ಅಲ್ಲಿ ಇಲ್ಲಿ ಮೇಲೆ ಬಲವು ಸಂಸ್ಕೃತ ಬರ್ತಾರೆ ಸಂಬಂಧ ನೀವು ಅಧ್ಯಕ್ಷರು ಬರ್ತಾ ಇತ್ತು ಇಂಥ ಒಂದು ಕಾರ್ಯ ಆಗಬೇಕು ದೈವೋಚಿತ ಅಭಿಪ್ರಾಯ ನಾನು ಅಧ್ಯಕ್ಷ ಆಗೋದಿಲ್ಲ ಆಗಬೇಕಾ ಅಂತ ಗೊತ್ತಿಲ್ಲ ಅಂತ ದೈವೋಚಿತ ಪ್ರಕಾರ ಇವಳು ಈ ಮನೆಯಲ್ಲಿ ಮಲಗಿದಲ್ಲಿದ್ದು ಅವರನ್ನು ತೋರಿಸಿದ ತಕ್ಷಣ ನನಗೆ ಹೋಗಿ ಮನೆಯಲ್ಲಿ ನನಗೆ ನನ್ನ ತಲೆಬಿಸಿ ಅಭಿಪ್ರಾಯಿತು ತಕ್ಷಣ ಅವಳನ್ನು ಒಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅದೆಷ್ಟೋ ಮಾಡಿ ಅಂತ ಮಲಗಿದಲ್ಲಿ ಇದ್ದವರು ನಡ್ಕೊಂಡು ಹೋಗುವ ಆಗಿದೆ ಎಲ್ಲರಿಗೆ ಗೊತ್ತಿದ್ದ ವಿಚಾರ ಎರಡನೇ ಅಷ್ಟಕ್ಕೂ ಸರಿಯಾಗಿ ಮನೆಯದು ಸಮಸ್ಯೆಯನ್ನು ನೋಡಿ ಅದಕ್ಕೆ ಜನಗಳ ಸಾರ್ವಜನಿಕ ಲಯನ್ಸ್ ಕ್ಲಬ್ ನಿಮಿತ್ತ ಮಾತ್ರ ಹೆಸರು ಪ್ರತಿಯೊಬ್ಬ ಜನನು ಯಾರೊಬ್ಬ ಕೇಳಿದವರು ಇಲ್ಲ ಅಂತ ಹೇಳಿಲ್ಲ ಅದಕ್ಕೆ ನಾನು ಯಾರು ವೈಯಕ್ತಿಕವಾಗಿ ಹೆಸರು ಹೇಳುವುದಿಲ್ಲ ಯಾಕೆಂದರೆ ಇದರ ಪ್ರತಿ ಬಲ್ಬು ಲೈಟು ವಯರು ಟೈಲ್ಸ್ ನೋಡಿದ್ದೀವಿ ಕೃಷ್ಣ ಸ್ಯಾನಿಟರಿ ಅವರು ಬಟ್ಟ ಟೈಲ್ಸ್ ವಿಭಿನ್ನ ಕಲರ್ ಇದೆ ಇದನ್ನು ಒಂದು ಮೂರು ಕಲರ್ ಟೈಲ್ಸ್ ಅದನ್ನು ಜೋಡಿಸಿ ಕೆಲಸ ಮಾಡಿದೆ ಕಾರಣ ಯಾರ ಹೆಸರನ್ನು ವೈಯಕ್ತಿಕವಾಗಿ ಹೇಳುವುದಿಲ್ಲ ಸಾರ್ವಜನಿಕರು ಕೊಟ್ಟ ಸಹಕಾರದಿಂದ ಈ ವರ್ಷ ಈ ಹಂತಕ್ಕೆ ಬಂದಿದೆ ಆಗ ಶೇಖರ ಪೂಜಾರಿ ಮತ್ತು ಸೌಮ್ಯನ ಅವರ ಅಭಿಪ್ರಾಯದಂತೆ ಅವರನ್ನ ಮೀರಿ ನಾವು ಏನು ಮಾಡಲಿಲ್ಲ ಯಾಕಂದ್ರೆ ಏನಿದ್ರು ಅವರು ಏನು ಹೇಳ್ತಾರೆ ಅದು ಆದಿತ್ತು ಅಂದಾಗ ಆದಿತ್ತು ಇಲ್ಲ ಇದು ಮಿಸ್ ಸೌಮ್ಯ ಆಲ್ಸೋ ಶೇರ್ಡ್ ಫೀಲಿಂಗ್ಸ್ ಟು ದ ಗ್ಯಾದರಿಂಗ್ ಆದ್ರೆ ಮನೆ ಪರಿಸ್ಥಿತಿ ಕೂಡ ಶೇಖರ ಹೋಗಿತ್ತು ಅವ್ರು ಹೇಳಿದ್ರು ಒಂದ್ ಮನೆ ಕತ್ತಿ ಡೋರ್ ಅಲ್ಲಿ ಬೀಸ ಇದ್ದರು ಸರಿ ಇದ್ದಿರ್ಲಿಲ್ಲ ಶೇಖರ ಅವರಂತೂ ಓಕೆ ನಾನು ಮಾಡ್ತೇನೆ ಯೋಚನೆ ಮಾಡ್ಬೇಡ ಅಂತ ಅಂದ್ರೆ ಶೇಖರ ಅವರು
ಮತ್ತೆ ಊರಿನ ಹತ್ತು ಸಂಸ್ಥರು ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಶೇಖರ್ ಮಾಮಾವರ್ಸು ಕೇಳಿ ಎಲ್ಲ ಈ ಸ್ಥಿತಿಗೆ ತಂದರೆ ಶೇಖರ್ ಮಾಮ ಶರ್ಮ ಸರ್ ಮತ್ತು ಊರಿನ ಹತ್ತು ಸಂಸ್ಥರು ಅವರಿಂದಾಗಿ ನಾನು ಇವತ್ತೊಂದು ಯೂನಿಯನ್ ಅಲ್ಲಿ ಇದ್ದವಳು ಇದೊಂದು ಸ್ವಲ್ಪ ಮಟ್ಟಿಗೆ ಜೇತಾ ಇದ್ದೇನೆ. ಇಂಗ್ಲಿಷ್ ತುಂಬಾ ಅಭಿನಂದ ನನ್ಗೆ ಏನ್ ಹೇಳಬೇಕಂತ ಗೊತ್ತಾಗ್ತಿದೆ. ತುಂಬಾ ನಂದೇ ಅಚ್ಚರಣೆಯಾಗಿದೆ ಯಾವಾಗಲೂ. Thanks to Vinash and the Shri 317 District Governor PMGF and KC Prabhu inaugurated the house by lighting the lamp and delivered his inaugural address. ಲಯನ್ಸ್ ಕ್ಲಬ್ನ ಮೂಲಕ ನಮ್ಮ ಗೋವಿಂದ ಶರ್ಮಾ ಎವಿ ಶರ್ಮಾ ಇವರ ನಾಯಕತ್ವದಲ್ಲಿ ಅವರು ತೆಗೆದುಕೊಂಡಂತಹ ಆ ಜವಾಬ್ದಾರಿ ಇವತ್ತಿಗೆ ಒಂದು ಹಂತ ತಲುಪಿದೆ. 2 ತಿಂಗಳ ಹಿಂದೆ ಇದೇ ಮನೆಗೆ ನನ್ನ ಅಧಿಕೃತ ಭೇಟಿಯ ದಿನ ಇಲ್ಲಿಗೆ ಬಂದಿದ್ದೆ. ಶರ್ಮಾ ಅವರು ಹೇಳಿದ್ರು ಇದನ್ನು ನೋಡಲೇಬೇಕು ಸರ್ ಅಂತ ಹೇಳಿದ್ರು. ಇಲ್ಲಿಗೆ ನಾವು ಬಂದಿದ್ದೆವು. ಇವತ್ತು ಈ ಕಟ್ಟಡ ಈ ಮನೆ ಪೂರ್ಣಗೊಂಡಿದೆ. ಇವತ್ತು ಈ ಶುಭ ಸಮಾರಂಭವನ್ನು ಸೌಮ್ಯರವರು ಹಮ್ಮಿಕೊಂಡು ನಮ್ಮನ್ನು ಸಂಬಂಧಿಸುತ್ತಿದ್ದಾರೆ. ಈಗಾಗಲೇ ಶರ್ಮಾ ಅವರು ಹೇಳಿದ್ರು ಇದು ನಮ್ಮ ಲಯನ್ಸ್ ಕ್ಲಬ್ ಮತ್ತೆ ನಾವೆಲ್ಲ ನಿಮಿತ್ತ ಮಾತ್ರ, ಇದರಲ್ಲಿ ಎಲ್ಲರ ಸಹಕಾರ ಇದೆ ಹಾಗೂ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಎಲ್ಲ ಸಹಕಾರ ಸಿಕ್ಕಿಯೇ ಸಿಗ್ತದೆ. ಇದೊಂದು ಉತ್ತಮ ಉದಾಹರಣೆ. ಫಾರ್ಮರ್ ಮಿಯಂ ಮಿಸ್ಟರ್ ಶಶಿಧರ್ ಹೆಗಡೆ ಆಲ್ಸೋ ಸ್ಪೋಕ್ ಆನ್ ದಿ ಒಕೇಶನ್. ನಾವೆಲ್ಲ ಒಂದು ಎಲ್ಲ ಸಂಘಟನೆಗಳಿಗೆ ಒಂದು ಮಾದರಿಯಾದಂತಹ ಕಾರ್ಯಕ್ರಮಗಳನ್ನು ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಶರ್ಮಾರವರು ಮತ್ತು ಶೇಖರ್ ಅವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಈ ಸಮಾಜದ ಇಲ್ಲಿಯ ಎಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಖಂಡಿತವಾಗಿಯೂ ನಾವು ಸಾಮಾಜಿಕ ರಾಜಕೀಯ ಜೀವನದಲ್ಲಿದ್ದುಕೊಂಡು ಜನಪ್ರತಿನಿಧಿಗಳಾಗಿ ಸಾರ್ವಜನಿಕ ಮೂಲಭೂತ ಸೌಕರ್ಯ ಕೊಡುವುದರ ಜೊತೆಗೆ ಇಂಥ ವೈಯಕ್ತಿಕವಾಗಿ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳಷ್ಟು ಸಂತೋಷ ಆಗ್ತದೆ. ಯಾಕೆಂದ್ರೆ ನಾವು ಈ ಕಾರ್ಯಕ್ರಮ ಇಂಥ ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಕಾರ್ಯಕ್ರಮ ನಮ್ಮ ಜೀವನದಲ್ಲಿ ಅದು ಯಾವಾಗಲೂ ನೆನಪಿರ್ತಕ್ಕಂತಹ ಕಾರ್ಯಕ್ರಮ. ಯಾಕೆಂದ್ರೆ ವೈಯಕ್ತಿಕವಾಗಿ ಒಂದು ಕುಟುಂಬ ಕಷ್ಟದಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಅದನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಯಾವುದೇ ಸಂಸ್ಥೆ ಯಾವುದೇ ಶೇಖರದಂತಹ ಒಂದು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಮುಂದೆ ಬಂದರೆ ಯಾವುದನ್ನು ಸಾಧಿಸಬಹುದು ಎಂಬುದನ್ನು ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಿರೂಪಿಸಿದ್ದಾರೆ. ಖಂಡಿತವಾಗಿಯೂ ಸೌಮ್ಯ ಒಂದು ಬಹಳ ಸೂಕ್ಷ್ಮಮತಿಯ ಅಂತ ಒಂದು ಯುವತಿಯಾಗಿದ್ದು ಖಂಡಿತವಾಗಿಯೂ ಅವಳು ಮುಂದಿನ ದಿನಗಳಲ್ಲಿ ಏನು ಲಯನ್ಸ್ ಸಂಸ್ಥೆಯವರು ಮತ್ತು ಶೇಖರ್ ಅವರು ಅವರ ಕುಟುಂಬಕ್ಕೆ ಒಂದು ಸಹಕಾರ ಮಾಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಾರ್ಪೊರೇಟರ್ ಮಿಸಸ್ ಅಖಿಲ ಆಳ್ವಾ ಡಿಲಿವರ್ಡ್ ಅ ಮೆಸೇಜ್. ಲಯನ್ಸ್ ಕ್ಲಬ್ನವರೊಂದು ಇಂತಹ ಒಳ್ಳೆಯ ನಿರ್ಧಾರವನ್ನು ಮಾಡಿದ್ದಾರೆ. ಪಾಪದವರ ಒಂದು ಮನೆಯ ಒಂದು ಬೀಳ ಪರಿಸ್ಥಿತಿಯಲ್ಲಿತ್ತು. ಆಗ ಈಗ ಹಣ ಇದ್ರೂ ಕೂಡ ಅದನ್ನು ಉಪಯೋಗಿಸಿ ಒಂದು ಪಾಪದವರಿಗೆ ಕೊಟ್ಟು ಒಂದು ಅವರಿಗೆ ಒಂದು ಮನೆ ಕಟ್ಟಿ ಉಪಯೋಗವಾಗುವುದರಲ್ಲಿ ತುಂಬಾ ಯಶಸ್ವಿಯಾಗಿದ್ದೇವೆ. ತುಂಬಾ ಖುಷಿ ಆಗ್ತಿದೆ. ವಸ್ತುರೂಪದಿಂದ ಊರವರು ಹತ್ತು ಊರಿನ ಹತ್ತು ಸಮಸ್ಯೆ ಕೆಲವರು ತುಂಬಾ ಸಹಾಯ ಮಾಡಿದ್ದಾರೆ. ಅದಕ್ಕೆ ಈ ಸತ್ಯನಗರ ಜನರನ್ನು ನಾನು ಕಾರ್ಪೊರೇಟ್ ಆಗಿ ತುಂಬಾ ಮೆಚ್ಚುತ್ತೇನೆ. ಯಾರು ಕೂಡ ಒಂದು ಕೇಳಿದರೆ ಇಲ್ಲ ಅಂತ ಹೇಳುವ ಅದನ್ನು ಸತ್ಯನಗರ ತುಂಬಾ ತುಂಬಾ ಶಕ್ತಿಯ ಒಂದು ದೇವರ ಶಕ್ತಿಯ ಪ್ರೋಗ್ರಾಮ್ ಎಂಡೆಡ್ ವಿತ್ ವೋಟ್ ಆಫ್ ಥ್ಯಾಂಕ್ಸ್. ಸೌಮ್ಯ ವಾಸ್ ಬೆಡ್ ರಿಡನ್ ಫಾರ್ ಮೆನಿ ಇಯರ್ಸ್.
It was when Shekhar Pujari, her uncle, approached the president of Lions Club of Milagres, A.G. Sharma, for help. Lions Club of Milagres came to her rescue, and by sheer effort and challenge, treated Soumya. And after some time, Soumya was able to walk. And house was also donated to her as per the district governor's theme, We Love, We Serve. The first lady of the district, Land Shantari Prabhu, district Lions coordinator, Asha Chandramohan, MJ of Land Kavita Shastri, Land J.K. Rao, Land Philip Pereira, social worker Mr. Shekhar Pujari and others were present. Hi, this is Nisha Kothari and you are watching Coastal Times in this news. Mr. Prasad, now you are all right. ಬಟ್ ನಿಮ್ ಹೆಲ್ತ್ ಕಂಡೀಷನ್ ಇಂಪ್ರೂವ್ ಆಗಬೇಕಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಒಂದೇ, ಒಳ್ಳೆ ಗಾಳಿ ಒಳ್ಳೆ ವಾತಾವರಣ ಇರೋ ಕಡೆ ಮನೆ ಮಾಡಿ. ಅಂತ ಮನೆ ಎಲ್ಲಿ ಸಿಗುತ್ತೆ ಡಾಕ್ಟರ್? ಅದು ಈ ಸಿಟಿಲಿ. ಯಾಕೆ ರೆಡ್ ಬ್ರಿಕ್ಸ್ ಆಟ್ರಿಯಾ ಬಗ್ಗೆ ಕೇಳಿಲ್ವಾ? ರೆಡ್ ಬ್ರಿಕ್ಸ್ ಆಟ್ರಿಯಾ 2 ಎಕರೆ ವಿಶಾಲವಾದ ಜಾಗದಲ್ಲಿ 85% ಹಚ್ಚ ಹಸಿರಾದ ಓಪನ್ ಏರಿಯಾ ಇರುವಂತ ಸೂಪರ್ ಲಕ್ಷುರಿ ಅಪಾರ್ಟ್ಮೆಂಟ್, ಅದು ಕೂಡ ಮುಖ್ಯ ರಸ್ತೆ ಬದಿಯಲ್ಲೇ ಕುಲಶೇಖರ ಚೌಕಿಲಿ. ಈಗಲೇ ಬುಕ್ ಮಾಡ್ಕೊಳ್ಳಿ, ಇಂಥ ಅಪಾರ್ಟ್ಮೆಂಟ್ ಇನ್ ಸಿಗೋಕ್ ಕಷ್ಟ ಇದೆ. ಡಾಕ್ಟರ್ ನೀವು? ನಾನು ಆಗ್ಲೇ ಬುಕ್ ಮಾಡಾಗಿದೆ. ಫಾರ್ ಎಕ್ಸ್ಕ್ಲೂಸಿವ್ ಬುಕಿಂಗ್ಸ್ ಕಾಂಟ್ಯಾಕ್ಟ್ ಪ್ರಾಪರ್ಟಿ ಡೀಲ್ ಮಾರ್ಕೆಟಿಂಗ್ ಅಂಡ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕಂಪನಿ, ಫಸ್ಟ್ ಫ್ಲೋರ್ ನೇತ್ರಾವತಿ ಕಾಂಪ್ಲೆಕ್ಸ್ ಗ್ರಿಡ್ ಬಿಲ್ಡಿಂಗ್ ನಿಯರ್ ಜರೋಡಿ ಟೆಂಪಲ್ ಬ್ಯಾಂಗ್ಲೋರ್. ಫಾರ್ ಬುಕಿಂಗ್ ಅಂಡ್ ಮೋರ್ ಡೀಟೇಲ್ಸ್ ಕಾಲ್ 890-400-1234. ಆರ್ ವೆಬ್ಸೈಟ್ www.propertydealindia.com. ಪ್ರಾಪರ್ಟಿ ಡೀಲ್ ಮಾರ್ಕೆಟಿಂಗ್ ಅಂಡ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕಂಪನಿ, ದಿ ಪ್ರೊಫೆಷನಲ್ ರಿಯಲ್ ಎಸ್ಟೇಟ್ ಕನ್ಸಲ್ಟೆಂಟ್ಸ್. ಸಹಕಾರದಿಂದ ಅಭಿವೃದ್ಧಿ, ಅದೇ ನಮ್ಮ ಪರಂಪರೆ. ಶತಮಾನೋತ್ಸವದತ್ತ ದಿಟ್ಟ ಹೆಜ್ಜೆ, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ. ಸಹಕಾರಿ ಕ್ಷೇತ್ರದ ವಿಶಿಷ್ಟ ಸಾಧನೆಗಳು, ಅತ್ಯುತ್ತಮ ಕಾರ್ಯನಿರ್ವಹಣೆಗಾಗಿ ಸತತ 10 ವರ್ಷಗಳಿಂದ ಎಪೆಕ್ಸ್ ಬ್ಯಾಂಕಿನಿಂದ ಪುರಸ್ಕೃತ ಬ್ಯಾಂಕ್. ಸ್ವಸಹಾಯ ಗುಂಪುಗಳ ನಿರ್ವಹಣೆಗಾಗಿ ಸತತ 9 ವರ್ಷಗಳಿಂದ ನಬಾರ್ಡ್ನಿಂದ ಪುರಸ್ಕೃತ ಬ್ಯಾಂಕ್. ಕೃಷಿ ಸಾಲದ ವಸೂಲಾತಿಯಲ್ಲಿ ಸತತ 14 ವರ್ಷಗಳಿಂದ ಶೇಕಡ 100ರ ಸಾಧನೆ. 12 ಗಂಟೆ ಎಟಿಎಂ ಸೌಲಭ್ಯ. ಮಕ್ಕಳಿಗಾಗಿ ವಿಶೇಷ ಸಂಚಯ ಠೇವಣಿ ಯೋಜನೆ. ಠೇವಣಿದಾರರಿಗೆ ವಿಮಾ ಯೋಜನೆ. ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ, ಸದಾಶಿವ ಸಹಕಾರ ಸದನ, ಕೊಡಿಯಲ್ ಬೈಲ್, ಮಂಗಳೂರು. ತೇಜಸ್ವಿನಿ ಹಾಸ್ಪಿಟಲ್ ಅಂಡ್ ಎಸ್ಎಸ್ಐಒಟಿ ಅಂಡ್ ಐಎಸ್ಒ 9001:2008 ಸರ್ಟಿಫೈಡ್ ಶಾಂತರಾಮ್ ಶೆಟ್ಟಿ ಇನ್ಸ್ಟಿಟ್ಯೂಟ್ ಆಫ್ ಆರ್ಥೋಪೆಡಿಕ್ಸ್ ಅಂಡ್ ಟ್ರಾಮಟಾಲಜಿ, 200-bedded ಹಾಸ್ಪಿಟಲ್ ಎಸ್ಟಾಬ್ಲಿಷ್ಡ್ ಇನ್ 2004. ಸ್ಪೆಷಲೈಸ್ಡ್ ಇನ್ ನ್ಯೂರೋ ಸರ್ಜರಿ, ಕಾರ್ಡಿಯಾಕ್ ಸರ್ಜರಿ, ಯೂರಾಲಜಿ, plastic surgery, vascular surgery, has 4 ultra-unit laminar floor operation theatres which blows virus and bacteria. SSIOT, with the expertise of 38 years of Dr. Shantaram Shetty, not only treats patients but also is fully fledged for accident and emergency treatment with experts in the field. SSIOT is a place for advanced technology of any joint replacement of the body. Tejaswini Hospital, Kadri Temple Road, Kadri, Mangalore. Telephone 222-5777, 222-5994, 9596 and 97. No body is complete without chicken, the only rich food with complete nutrition. Safe nutrition, hygienic, Soza chicken. The breeding is taken care of by state-of-the-art technology. From hatching, packing, transporting, dressing and delivery. We supply as per your requirement and quantity. Remember, if it's chicken, it's Soza Chicken. The best place to order. Visit us. Soza Chicken, Kushekar Kaikamba, Mangalore. Mobile 944-8284-203. Inauguration of the World Day Against Child Labour was held on Thursday, 12th of June at the Jilla Panchayat Conference Hall in Mangalore. The inauguration of World Day Against Child Labour was held on Thursday, the 12th of June at Jilla Panchayat Conference Hall in Mangalore. This is an session. Court Judge M. G. Uma inaugurated the program. Had a chief guest said scientifically, children below the age of 14 are not capable of facing social challenges. Children should get right education. They should involve themselves in games and sports in their childhood. ರೆಗ್ಯುಲೇಷನ್ ಆಕ್ಟ್ ಅದರ ಕೆಳಗೆ ಮಗು 14 ವರ್ಷ ಒಳಗಿರಬೇಕು. ಆದರೆ ಬಾಲನೆಯ ಕಾಯ್ದೆಯ ವ್ಯಾಪ್ತಿಯಲ್ಲಿ ಬಾಲಕ ಎನ್ನುವ ಅರ್ಥವನ್ನು ಕಲ್ಪಿಸಬೇಕಾದ್ರೆ ಆ ಮಗುಗೆ 18 ವರ್ಷ ತುಂಬಿರಬಾರದು. ನಿಮಗೆ 18 ವರ್ಷ ತುಂಬಿರಬಾರದು ಅಂತಂದ್ರೆ
ಹದಿನೇಳು ವರ್ಷ ಹನ್ನೊಂದು ತಿಂಗಳ ಇಪ್ಪತ್ತೊಂಬತ್ತು ದಿನ ಇರಬೇಕಾಗ ಅಂತ ಕೇಳ್ಬೋದು. ಹದಿನೇಳು ವರ್ಷ ಹನ್ನೊಂದು ತಿಂಗಳ ಇಪ್ಪತ್ತೊಂಬತ್ತು ದಿನಕ್ಕೆ ಮೂವತ್ತು ದಿನ ಕಂಪ್ಲೀಟ್ ಆಗಲೇ ಇದೆ. ಹದಿನೇಳು ವರ್ಷ ಹನ್ನೊಂದು ತಿಂಗಳ ಇಪ್ಪತ್ತೊಂಬತ್ತು ದಿನ ಆದರೂ ಸಹಿತ ಅವರು ಈ ಕಕ್ಷೆಯಲ್ಲಿ ಇರ್ತಾರೆ. ಅದರಿಂದ ಆದ್ರೆ ಮಾತ್ರ ಮುಗಿದ್ರೆ ಮಾತ್ರ ಅವರು ಇನ್ನು ಬೇರೆ ಸಂಗತಿಯಲ್ಲಿ ವಿಚಾರಣೆ ಮಾಡಿಕೊಡೋಕೆ ಆಸಕ್ತಿ ಹೋಗ್ತಾರೆ. ಹದಿನೆಂಟು ವರ್ಷ ಮೇಲೆ ಇರುವ ಬಾಲಕ ಯಾವುದೇ ಅಪರಾಧವನ್ನು ಮಾಡಿದರೂ ಕೂಡ ಇದು ಈಗ ಅದು ಮರಳು ಇರ್ಬೋದು, ರೇಪ್ ಇರ್ಬೋದು, ಕಳ್ಳತನ ಇರ್ಬೋದು, ಅಸಾಲ್ಟ್ ಇರ್ಬೋದು, ಇನ್ಯಾವುದೇ ಕಾನೂನನ್ನ ಆ ಮಗು ಉಲ್ಲಂಘಿಸಿದರೆ ಆ ಮಗು ಬಾಲ ನ್ಯಾಯ ಕಾಯ್ದೆಯ ಅಡಿಯಲ್ಲಿ ವಿಚಾರಣೆಗೆ ಒಳಪಡ್ತಾ ಇರತಕ್ಕಂಥ ಮಗು ಆಗಿದೆ. ಬಾಲ ನ್ಯಾಯ ಕಾಯ್ದೆಯ ಅಡಿಯಲ್ಲಿ ಎಲ್ಲಿ ವಿಚಾರಣೆ ಒಳಪಡ್ತದೆ ತಾವು ಹೇಳಬಹುದು. ಬಾಲ ನ್ಯಾಯ ಕಾಯ್ದೆ ಅಡಿಯಲ್ಲಿ ವಿಚಾರಣೆ ಒಳಪಡ್ತಕ್ಕಂಥ ಮಕ್ಕಳು ಬಾಲ ನ್ಯಾಯ ಮಂಡಳಿ ಅಂತ ಒಂದು ಮಂಡಳಿ ಇದೆ, ಅದು ಮಂಗಳೂರಿನಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಆ ಬಾಲ ನ್ಯಾಯ ಮಂಡಳಿಗೆ ಈಗ ಈ ಕ್ಷಣಕ್ಕೆ ಅಂದ್ರೆ ಈಗ ಈ ಪ್ರೊಜೆಕ್ಟ್ ನಾನು ಅದಕ್ಕೆ ಅಧ್ಯಕ್ಷನಾಗಿದ್ದೇನೆ, ಇನ್ನು ಇಬ್ಬರು ಸಾಮಾಜಿಕ ಕಾರ್ಯಕರ್ತರು ಅದಕ್ಕೆ ಸದಸ್ಯರಾಗಿರ್ತಾರೆ. ಬಾಲ ನ್ಯಾಯ ಮಂಡಳಿಯು ಪ್ರತಿ ಜಿಲ್ಲೆಯಲ್ಲಿ ಅಸ್ತಿತ್ವದಲ್ಲಿದ್ದು ಅದು ಕಾನೂನು ಸಂಘಟಿಸಿಕೊಳ್ಳಲಾದ ಬಾಲಕನ ಮೇಲೆ ಎಲ್ಲಾ ಕಾನೂನು ವಿಚಾರಣೆಯನ್ನು ಮಾಡುವ ಅಧಿಕಾರ ಹೊಂದಿರುತ್ತದೆ. ಬಾಲ ನ್ಯಾಯ ಮಂಡಳಿಯ ಒಂದು ವಿಶೇಷತೆ ಏನು ಅಂತಂದ್ರೆ ಅದು ಯಾವುದಾದ್ರೂ ಸರ್ಕಾರಿ ಸಂಸ್ಥೆಯ ಪರಿವೀಕ್ಷಣಾಲಯ ಅಥವಾ ಬೇರೆ ಯಾವುದೇ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸಲೇಬೇಕು. ಹೌದು, ಈ ಕಾನೂನಿನ ತಾವು ವಿಚಾರಣೆ ಮಾಡೋ ಕಾಲಕ್ಕೆ ಯಾಕೆ ಇದನ್ನು ಕೋರ್ಟ್ನಲ್ಲಿ ವಿಚಾರಣೆ ಮಾಡಿದ್ರು ಅಂತ ಯಾವುದರ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಕಾನೂನಿನ ಮೇಲೆ ಉತ್ತರ ಇದೆ. ಏನು ಅಂತಂದ್ರೆ ಯಾವುದಾದ್ರೂ ಒಂದು ಮಗು 18 ವರ್ಷಕ್ಕಿಂತ ಕಡಿಮೆ ಇರತಕ್ಕಂಥ ಮಗು ಅಪರಾಧವನ್ನು ಎಸಗಿದರೆ ಆ ಮಗುಗೆ ಕೋರ್ಟ್ ಅಂದ್ರೆ ಏನು ಗೊತ್ತಾಗಬಾರ್ದು. ವಕೀಲರಂದ್ರೆ ಕೋರ್ಟ್ ಹಾಕೊಂಡಿರ್ತಾರೆ, ಜಡ್ಜ್ಗಳಂದ್ರೆ ಕೋರ್ಟ್ ಹಾಕೊಂಡಿರ್ತಾರೆ, ಗೌರವ ಇಟ್ಕೊಂಡಿರ್ತಾರೆ, ಒಂದು ಕೋರ್ಟ್ ಅಪ್ಪತ್ತು ಇಡಬಾರ್ದು. ಆ ಮಗುವಿನ ಒಂದು ಪರಿಕಲ್ಪನೆ, ಈ ನಾನು ಈಗಾಗಲೇ ಏನೋ ದೊಡ್ಡ ಅಪರಾಧ ಮಾಡಿದ್ದೀನಿ, ಯಾವುದೋ ಒಂದು ದೊಡ್ಡ ಶಿಕ್ಷೆ ಆಗೋದಿದೆ ಅನ್ನೋದೊಂದು ಮನೋಭಾವನೆ ಅವರು ಬರಬಾರದು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಬಾಲ ನ್ಯಾಯ ಕಾಯ್ದೆಯಲ್ಲಿ ಏನೋ ಒಂದು ಸೂಚನೆ ಮಾಡಿದ್ದಾರೆ. ಏನು ಅಂತಂದ್ರೆ ಬಾಲ ನ್ಯಾಯ ಮಂಡಳಿ ಆದಷ್ಟು ನ್ಯಾಯಾಲಯದ ಆವರಣದಿಂದ ತುಂಬಾ ದೂರ ಇರಬೇಕು. ಅಲ್ಲಿ ಹೋಗ್ತಕ್ಕಂಥ ನಾನು ಹೆಚ್ಚಾಗಿ ಕೋರ್ಟ್ನಲ್ಲಿ ಕೋರ್ಟ್ ಹಾಕೊಂಡಿರ್ತಕ್ಕ ಬಾಲ ನ್ಯಾಯ ಮಂಡಳಿಯಲ್ಲಿ ಸಾದಾ ಉತ್ತರದಲ್ಲಿ ಹೋಗಿ ಈ ಒಂದು ಕ್ಷೇತ್ರವನ್ನು ವಿಚಾರಣೆಗೆ ತೆಗೆದುಕೊಳ್ಬೇಕು. ಅಲ್ಲಿ ಬರ್ತಕ್ಕಂಥ ವಕೀಲರು ಬೇಕ ತಮ್ಮ ಕರಿ ಕೋರ್ಟ್ಗಳನ್ನು ಹಾಕೊಂಡಿಲ್ಲ, ಹಾಕಿಕೊಂಡು ಬಂದ್ರೆ ಅವರಿಗೆ ಅವಕಾಶ ಕೊಡುತ್ತೆ. ಪೊಲೀಸ್ ಕಮಿಷನರ್ ಮಿಸ್ಟರ್ ಆರ್ ಹಿತೇಂದ್ರ, ಚೈಲ್ಡ್ ವೆಲ್ಫೇರ್ ಕಮಿಟಿ ಚೇರ್ಪರ್ಸನ್ ಆಶಾ ನಾಯಕ್, ಎಡಿಸಿ ಸದಾಶಿವ ಪ್ರಭು, ಎನ್ಎಸ್ ಪಾಟೀಲ್, ಡಾಕ್ಟರ್ ಶರಣಪ್ಪ, ಅಶೋಕ್ ಆರಿಗ ಅಂಡ್ ಅದರ್ಸ್ ವಿಲ್ ಪ್ರೆಸೆಂಟ್ ಡ್ಯೂರಿಂಗ್ ದ ಫಂಕ್ಷನ್. The KMC Hospital Mangrove is celebrating the World Blood Donor Day with a 4-hour blood donation camp on Saturday the 14th of June between 9 a.m. to 1 p.m. at the KMC Hospital at Tower in Mangrove, Thomas Wesley. That's all for now. Keep with more news on the same channel at the same time. Good night, goodbye.